ಕಾಂಗ್ರೆಸ್ ನಲ್ಲಿ ಈ ಟಿಕೆಟ್ ಫೈಟ್ ತಾರಕಕ್ಕೆ ಇರ್ತಾ ಇದೆ. ಕಾಂಗ್ರೆಸ್ ಸ್ಕ್ರೀನಿಂಗ್ ಕಮಿಟಿ ರಚನೆ ಆಯಿತು, ಸ್ಕ್ರೀನಿಂಗ್ ಕಮಿಟಿ ಡಿಸಿಷನ್ ಕೂಡ ತೆಗೆದುಕೊಳ್ತಿದೆ ಅಂತ ಈಗಾಗಲೇ ಒಂದೆರಡು ಮೂರು ದಿನಗಳಿಂದ ಈ ಸ್ಕ್ರೀನಿಂಗ್ ಕಮಿಟಿಯ ಸಭೆಗಳು ನಡೀತಾನೆ ಇದೆ. ಆದರೆ ಇದೇ ಸ್ಕ್ರೀನಿಂಗ್ ಕಮಿಟಿಯಲ್ಲಿ ಟಿಕೆಟ್ಗಾಗಿ ಕಿತ್ತಾಟ ಕೂಡ ನಡೀತಿದೆ. ಹಿರಿಯ ನಾಯಕರುಗಳು ಮುಖಂಡರುಗಳು ಇಂತಿಂತವರಿಗೆ ಟಿಕೆಟ್ ಕೊಡಬೇಕು ಅನ್ನೋ ಒತ್ತಾಯ ಇದೆ. ಬೆಂಗಳೂರಲ್ಲಿ ಲಿಂಗಾಯತರಿಗೆ ಟಿಕೆಟ್ ಕೊಡಬೇಕು, ಕನಿಷ್ಠ ಎರಡು ಟಿಕೆಟ್ ಆದರೂ ಲಿಂಗಾಯತರಿಗೆ ಮೀಸಲಿರಬೇಕು ಅನ್ನುವಂಥ ಕೂಗು ಈಗಾಗಲೇ ಕಾಂಗ್ರೆಸ್ ವಲಯದಲ್ಲಿ ಕೇಳಬಂದಿದೆ. ರಾಜಾಜಿನಗರದಲ್ಲಿ ಪುಟ್ರಾಜಿಗೆ ಟಿಕೆಟ್ ಕೊಡಿ ಅಂತ ಹೇಳಿ ಸ್ಕ್ರೀನಿಂಗ್ ಮೀಟಿಂಗ್ನಲ್ಲಿ ಎಂ ಬಿ ಪಾಟೀಲ್ ಬಿಗಿ ಪಟ್ಟಿಟ್ಕೊಂಡಿದ್ದಾರೆ, ಜೊತೆಗೆ ಸ್ವಲ್ಪ ವಾಯ್ಸ್ ರೈಸ್ ಮಾಡಿ ಕೂಡ ಮಾತನಾಡಿದ್ದಾರೆ ಅನ್ನೋ ಸುದ್ದಿ ಇದೆ. ಡಿ ಕೆ ಶಿ ಮತ್ತು ಸಿದ್ದರಾಮಯ್ಯ ಬಳಿ ಇದೇ ಪುಟ್ರಾಜು ಅವರ ಪರವಾಗಿ ಲಾಬಿ ಮಾಡಿದ್ದಾರೆ. ಯಾಕಂದರೆ ಈಗಾಗಲೇ ಬಿ ಜೆ ಪಿ ಎಮ್ ಎಲ್ ಸಿ ಆಗಿದ್ದಂಥ ಪುಟ್ಟಣ್ಣ ಅವ್ರಿಗೆ ಟಿಕೆಟ್ ಕೊಡಬೇಕು ಅಂತ ಹೇಳಿ ಡಿ ಕೆ ಶಿ ಮತ್ತು ಸಿದ್ದರಾಮಯ್ಯ ಇಬ್ಬರು ನಿರ್ಧಾರ ಮಾಡಿದ್ರು ಅನ್ನೋದೇ ಎಂ ಬಿ ಪಾಟೀಲ್ ಅವರಿಗೆ ಈ ಮೀಟಿಂಗು ಅಥವಾ ಈ ಲಾಬಿ ಕಾರಣ ಆಗಿದೆ. ಇವತ್ತಿನ ಸಭೆಗೂ ಕೂಡ ಎಂ ಬಿ ಪಾಟೀಲ್ ಗೈರಾಗೋ ಸಾಧ್ಯತೆ ಇದೆ. ಯಾಕಂದರೆ ಅವರು ಅವರ ಪಟ್ಟನ್ನು ಬಿಡೋ ಥರ ಕಾಣ್ತಾ ಇಲ್ಲ. ನೀವು ಒಂದು ಮಾತು ಕೊಡಿ, ಖಂಡಿತ ಹಿಂಗಾಗುತ್ತೆ, ನಾವು ಕೊಡ್ತೀವಿ ಅಂತ ಹೇಳಿ ಆಮೇಲೆ ಮೀಟಿಂಗು ಉಳಿದಿದ್ದು ಅನ್ನೋ ರೀತಿಯಲ್ಲಿ ಎಂ ಬಿ ಪಾಟೀಲ್ರಿಗೆ ಸದ್ಯಕ್ಕೆ ಕಾಂಗ್ರೆಸ್ನಲ್ಲಿ ವರ್ತನೆ ತೋರಿಸ್ತಿದ್ದಾರೆ. ಸ್ಕ್ರೀನಿಂಗ್ ಕಮಿಟಿಯ ಮೀಟಿಂಗ್ನಲ್ಲಿ ಬಹಳ ಜೋರು ಧ್ವನಿಯಲ್ಲಿ ಅವರು ಮಾತನಾಡಿದ್ರು ಅನ್ನೋದು ಕೂಡ ಕೇಳಿಬಂದಿದೆ. ಡೀಟೇಲ್ಸ್ ನೀಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಆನಂದ್ ನಂದಗುಡಿ ಫೋನ್ ಸಂಪರ್ಕಕ್ಕೆ ಸಿಕ್ಕಿದ್ದಾರೆ. ಆನಂದ್, ಒಂದು ಕಡೆಯಲ್ಲಿ ಬಿ ಜೆ ಪಿ ಅವ್ರಿಗೊಂದು ಟೆನ್ಷನ್ ಆದರೆ ಕಾಂಗ್ರೆಸ್ಗೆ ಅವ್ರಿಗೆ ಇನ್ನೊಂದು ಟೆನ್ಷನ್. ಕಾಂಗ್ರೆಸ್ನಲ್ಲಿ ಪ್ರಮುಖವಾಗಿ ಮೊದಲನೇ ದಿನದಿಂದ ಕೇಳಿಬರ್ತಾ ಇದ್ದಿದ್ದು ಟಿಕೆಟ್ ವಿಚಾರದಲ್ಲಿ. ಸದ್ಯಕ್ಕೆ ಸ್ಕ್ರೀನಿಂಗ್ ಕಮಿಟಿ ರಚನೆಯಾಗಿದೆ, ಡಿಸಿಷನ್ಗಳು ತೆಗೆದುಕೊಳ್ಳಾಗ್ತಾ ಇದೆ, ಆದರೆ ಈ ನಡುವೆ ಏನಿದೆ ಕಿತ್ತಾಟ ಆನಂದ್? ಪ್ರಮುಖವಾಗಿ ಈಗ ಕಾಂಗ್ರೆಸ್ ಪಕ್ಷದಲ್ಲಿ ಮನೆ ಒಂದು ಬಾಗಿಲು ಮೂರಲ್ಲ ನಾಲ್ಕು ಆಗ್ಬಿಟ್ಟಿದೆ. ಇಷ್ಟು ದಿನ ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್, ಪರಮೇಶ್ವರ್ ನಡುವೆ ಮಾತ್ರ ಟಿಕೆಟ್ ಫೈಟ್ ನಡೀತಾ ಇತ್ತು ಅಂತ ಹೇಳ್ತಾ ಇದ್ವಿ. ಆದ್ರೆ ಈಗ ಲಿಂಗಾಯತ ಮುಖಂಡರು ಕೂಡ ಈ ಒಂದು ಸಾಲಿಗೆ ಸೇರ್ಕೊಂಡಿದ್ದಾರೆ. ಈಗಾಗಲೇ ಕಳೆದ ಎರಡು ದಿನಗಳಿಂದ ಸ್ಕ್ರೀನಿಂಗ್ ಕಮಿಟಿ, ಎಐಸಿಸಿ ಸ್ಕ್ರೀನಿಂಗ್ ಕಮಿಟಿ ಬೆಂಗಳೂರು ಹೊರವಲಯದಲ್ಲಿ ಟಿಕೆಟ್ ಫೈನಲ್ ಮಾಡೋದಕ್ಕೆ ಬಹಳಷ್ಟು ಒಂದು ಸಭೆಗಳನ್ನ ನಡೆಸ್ತಾ ಇದ್ದಾರೆ. ನಿನ್ನೆನೂ ಕೂಡ ನಡೀತು, ಇವತ್ತು ಕೂಡ ಸಭೆ ಮುಂದುವರಿತಾ ಇದೆ. ಪ್ರಮುಖವಾಗಿ ನಿನ್ನೆ ನಡೆದಂತ ಸಭೆಯಲ್ಲಿ ಎಂ ಬಿ ಪಾಟೀಲ್ ಅವರು ಟಿಕೆಟ್ ವಿಚಾರವಾಗಿ ತೀವ್ರವಾದಂತಹ ಒಂದು ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ ಅನ್ನೋದು ವಿಚಾರಗಳು ಗೊತ್ತಾಗಿದೆ. ಹೀಗಾಗಿ ಲಿಂಗಾಯತರಿಗೆ ಸುಮಾರು 75 ಟಿಕೆಟ್ ಅನ್ನ ಕೊಡಬೇಕು ಅಂತ ಬಹಳಷ್ಟು ಒಂದು ಪಟ್ಟಿಗಳನ್ನ ಹಿಡಿದಿದ್ದಾರೆ. ಇದ್ರ ಜೊತೆಗೆ ಬೆಂಗಳೂರಿನಲ್ಲಿ ಕನಿಷ್ಠ 2 ಕ್ಷೇತ್ರ ಆದ್ರೂ ಟಿಕೆಟ್ ಕೊಡಬೇಕು ಅಂತ ಸಿಕ್ಕಾಪಟ್ಟೆ ಒಂದು ಫೈಟನ್ನ ನಡೆಸ್ತಾ ಇದ್ದಾರೆ. ಆದ್ರೆ ಈ ಒಂದು ಟಿಕೆಟ್ ಅನ್ನ ರಾಜಾಜಿನಗರ ಕ್ಷೇತ್ರದ ಟಿಕೆಟ್ ಅನ್ನ ಪುಟ್ಟಣ್ಣ ಎಂ ಎಲ್ ಸಿ ಅವ್ರಿಗೆ ಕೊಡೋದಾಗಿ ಸಿದ್ದರಾಮಯ್ಯ ಮತ್ತೆ ಡಿ ಕೆ ಶಿವಕುಮಾರ್ ಅವರು ತೀರ್ಮಾನವನ್ನ ಮಾಡಿಕೊಂಡಿದ್ರು. ಈ ವಿಚಾರ ಸಭೆಯಲ್ಲಿ ಪ್ರಸ್ತಾಪ ಆಗ್ತಾ ಇದ್ದಂತೆ ಎಂ ಬಿ ಪಾಟೀಲ್ ಅವರು ತೀವ್ರವಾದಂತಹ ಒಂದು ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಈ ಬಾರಿ ಪುಟ್ರಾಜು ಅವ್ರಿಗೆ ಟಿಕೆಟ್ ಅನ್ನ ಕೊಡಲೇಬೇಕು, ಇಲ್ಲಾಂದ್ರೆ ಬೆಂಗಳೂರಿನಲ್ಲಿ ಇರ್ತಕ್ಕಂಥ ಲಿಂಗಾಯತ ಮತದಾರರು ಅಸಮಾಧಾನವನ್ನ ವ್ಯಕ್ತಪಡಿಸಬೇಕಾಗುತ್ತೆ, ಮತ್ತೆ ಚುನಾವಣೆಯಲ್ಲಿ ಪಾಠವನ್ನು ಕೂಡ ಕಲಿಸ್ತಾರೆ. ಈ ಬಾರಿ ಶತಾಯಗತಾಯ ಪುಟ್ರಾಜು ಅವ್ರಿಗೆ ರಾಜಾಜಿನಗರ ಕ್ಷೇತ್ರದ ಟಿಕೆಟ್ ಅನ್ನ ಕೊಡಬೇಕು ಅಂತ ಬಹಳಷ್ಟು ಒಂದು ಪುಟ್ಟನ್ನ ಹಿಡಿದಿದ್ರು. ಜೊತೆಗೆ ಅವ್ರ ಎಚ್ಚರಿಕೆಯನ್ನು ಕೂಡ ಸ್ಕ್ರೀನಿಂಗ್ ಕಮಿಟಿಯಲ್ಲಿ ಕೊಟ್ಟಿದ್ದಾರೆ. ಒಂದ್ ವೇಳೆ ನೀವೇನಾದ್ರೂ ಪುಟ್ರಾಜುಗೆ ಟಿಕೆಟ್ ಕೊಟ್ಟಿಲ್ಲ ಅಂತ ಹೇಳಿದ್ರೆ ನಾವು ಈ ಒಂದು ವಿಚಾರವಾಗಿ ಆ ಒಂದು ಚುನಾವಣೆ ಹಿನ್ನೆಲೆಯಲ್ಲಿ ಪ್ರಚಾರಕ್ಕೆ ಬರೋದಿಲ್ಲ, ಮುಂದೆ ಏನಾದ್ರೂ ಅಲ್ಲಿ ಸೋಲಾದ್ರೆ ಅದಕ್ಕೆ ಜವಾಬ್ದಾರರು ನೀವೇ ಆಗ್ತೀರಾ ಅನ್ನೋ ಒಂದು ಎಚ್ಚರಿಕೆಯನ್ನ ಎಂ ಬಿ ಪಾಟೀಲ್ ಅವರು ಕೊಟ್ಟಿರ್ತಕ್ಕಂಥದ್ದು. ಹಾಗಾಗಿ ಈಗ ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದ ಕೈ ಟಿಕೆಟ್ ಫೈಟ್ ಏನಿದೆ, ಇದೊಂದು ರೀತಿ ಜಟಾಪಟಿ ಜೊತೆಗೆ ಗೊಂದಲದ ವಾತಾವರಣ ಕೂಡ ಅಲ್ಲಿ ನಿರ್ಮಾಣ ಆಗಿರ್ತಕ್ಕಂಥದ್ದು. ಬಹಳಷ್ಟು ನಾಯಕರು ಅಲ್ಲಿ ಆಕಾಂಕ್ಷಿಗಳು ಕೂಡ ಇದ್ದಾರೆ. ಸದ್ಯ ಎಲ್ಲ ಒಂದು ವಿಚಾರಗಳು ಮತ್ತೆ ಪ್ರಮುಖ ನಾಯಕರ ಒಂದು ಅಭಿಪ್ರಾಯಗಳನ್ನ ಸ್ಕ್ರೀನಿಂಗ್ ಕಮಿಟಿ ಕಲೆ ಹಾಕ್ತಾ ಇದೆ. ಅಂತಿಮವಾಗಿ ಎಐಸಿಸಿ ನಾಯಕರಿಗೆ ಪಟ್ಟಿಯನ್ನ ಕಳಿಸ್ತಾರೆ. ಈ ಮಾತಾಂತದ ಒಳಗೆ ಸುಮಾರು 150 ಕ್ಷೇತ್ರಗಳಿಗೆ ಅಭ್ಯರ್ಥಿಗಳನ್ನ ಘೋಷಣೆ ಮಾಡೋದಕ್ಕೆ ತುಂಬಾನೇ ಒಂದು ಸರ್ಕಸ್ಸನ್ನ ಮಾಡ್ತಾ ಇರ್ತಕ್ಕಂಥದ್ದು. ಆದ್ರೆ ಈ ಒಂದು ಟಿಕೆಟ್ ಲಾಬಿ ಮತ್ತೆ ಟಿಕೆಟ್ ಜಟಾಪಟಿ ಏನಿದೆ ಇದು ತಾರ್ಕಿಕ ಹಂತಕ್ಕೆ ಬರ್ತಾ ಇಲ್ಲ. ಹಾಗಾಗಿಯೇ ಕಾಂಗ್ರೆಸ್ ನಲ್ಲಿ ಟಿಕೆಟ್ ಒಂದು ಘೋಷಣೆ ವಿಚಾರ ಪದೇ ಪದೇ ವಿಳಂಬ ಆಗ್ತಾ ಇದೆ. ಪ್ರಣೋ,